ಹೇ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಒಂದು ಹೊಸ ವಿಡಿಯೋ ಒಂದಿಗೆ ಬಂದಿದ್ದೀನಿ. ಅಂದರೆ ನಿಮಗೆ ಯೂಸ್ಫುಲ್ ಆಗೋದ್ರೆ ನೀವು ನಂದು ವಿಡಿಯೋಸ್ ಎಲ್ಲ ಜಾಸ್ತಿ ಇದನ್ನೇ ನೋಡ್ತಿರೋದು ಯಾವುದು ಅಂತ ಗೆಸ್ ಮಾಡಿ ನೋಡೋಣ. ಎಸ್, ಟೈಲರಿಂಗ್ ವಿಡಿಯೋಸು. ಅಂದರೆ ಲಾಸ್ಟ್ ಟೈಮು ಅಪ್ಲೋಡ್ ಮಾಡಿದ್ದೆ ಮಿಷಿನ್ ಬಗ್ಗೆ, ಬಟ್ ಅದು 1 ಇಯರ್ ಬ್ಯಾಕ್ ಅನಿಸುತ್ತೆ. ಬಟ್ ಇವಾಗ ಇನ್ನೊಂದ್ಸಲ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮಿಷಿನ್ ಯಾವುದು ನಂದು, ಯಾವ್ದು ತೊಗೊಂಡಿರೋದು, ಜೊತೆಗೆ ಯಾವ ರೀತಿ ವರ್ಕ್ ಆಗ್ತಿದೆ ಅಂತೆಲ್ಲ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದೆಯಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ತಕ್ಷಣ ನನ್ನ ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ತಕ್ಷಣ ನೀವು ನನ್ನ ವಿಡಿಯೋಸ್ ಕೂಡ ನೋಡ್ಬೋದು. ಇವಾಗ ಜಾಸ್ತಿ ಕುಯ್ಯೋದು ಬೇಡ, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್, ನನ್ನ ಹತ್ರ ಇರೋದು ಉಷಾ ಸೀವಿಂಗ್ ಮಿಷಿನ್ ಅಂತ. ನಾನು ನಿಮಗೆ ಡೀಟೇಲಾಗಿ ಆಮೇಲೆ ತೋರಿಸ್ತೀನಿ. ಇದರಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. ನೀವು ಹೊಸ್ದಾಗಿ ಯಾರ್ಯಾರು ಮಿಷಿನ್ ತಗೋಬೇಕು ಅಂತ ಅನ್ಕೊತಾ ಇದ್ದೀರೋ ಅವ್ರಿಗೆಲ್ಲ ಸ್ವಲ್ಪ ನನ್ನ ಕಡೆಯಿಂದ ಸಲಹೆ ಅಂದ್ಕೊಳ್ಳಿ, ಪರವಾಗಿಲ್ಲ. ಯಾಕಂದರೆ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನಂಗೆ ಗೊತ್ತು. ನಿಮಗೂ ಮೊದಲೇ ಎಲ್ಲ ಗೊತ್ತಿರಲ್ಲ, ಎಲ್ಲಾನು ವಿಚಾರಿಸ್ಕೊಂಡೇ ತಗೊಳ್ಳಿ ನೀವು ಕೂಡ. ನಾನು ನಮ್ಮ ಟೈಲರ್ ಹತ್ರ ವಿಚಾರಿಸಿದೆ ಯಾವ್ದು ಚೆನ್ನಾಗಿರುತ್ತೆ ಮಿಷಿನು ಅಂತ. ಬಟ್ ಅವರು 3 ಹೇಳಿದ್ರು. ಉಷಾ ಒಂದು, ಮತ್ತು ಸಿಂಗರು, ಮತ್ತು ಮೆರಿಟು, ಇವು 3 ಹೇಳಿದ್ರು. ಡರ್ಬಿ ಕೂಡ ಇದೆ ಇದರಲ್ಲಿ. ಡರ್ಬಿನೂ ಚೆನ್ನಾಗಿದೆ. ಅಂದರೆ ನಾನು ಯೂಟ್ಯೂಬ್ಸ್ ಎಲ್ಲ ಸರ್ಚ್ ಮಾಡಿ ಯಾವುದು ಬೆಸ್ಟ್ ಅಂತ ನೋಡಿಕೊಂಡೆ ತೊಗೊಂಡಿದ್ದು. ನೀವು ಯಾವುದು ಬಟ್ಟೆ ಹೊಲಿಯಲ್ಲ, ಕ್ಲಾತ್ಸ್ನ ಜಸ್ಟ್ ಡೊಮೆಸ್ಟಿಕ್ಕಾಗಿ ಯೂಸ್ ಮಾಡ್ಕೊತೀನಿ ಮನೆಗೆ, ಅಂದರೆ ನನ್ನ ಬಟ್ಟೆ ನಾನು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಸಾಕು ಅಂದರೆ ನೀವು ಕಂಪ್ಯೂಟರ್ ಮಿಷಿನ್ಗೆ ಹೋಗಿ. ಅದು ಅಷ್ಟೇ ಬಿಡುತ್ತೆ, 15,000 ಅರೌಂಡ್ ಬಿಡುತ್ತೆ. ಉಷಾ ಜೀನೋಮು ಇದೆ, ಈ ಥರ ಎಲ್ಲ ಇದೆ. ಬಟ್ ನನಗೆ ಕಂಪ್ಯೂಟರ್ ಮಿಷಿನ್ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದರೆ ಅದು ತುಂಬ ರಿಪೇರಿಗಳು ಬರ್ತಾನೆ ಇರುತ್ತೆ. ಜೊತೆಗೆ ಅಷ್ಟೊಂದು ನಂಗೆ ಲೈಕ್ ಆಗಲಿಲ್ಲ. ಯಾಕಂದರೆ ಲೈಫ್ ಲಾಂಗ್ ಇರಬೇಕಿದು. ಮಿಷಿನ್ ತೊಗೊಳೋದು ಒಂದೇ ಸಲ ನಾವು ಇನ್ವೆಸ್ಟ್ ಮಾಡೋದು. ಹಾಗಾಗಿ ನಾನು ನಮ್ಮ ಡ್ಯಾಡಿ ಕೂಡ ಇದನ್ನೇ ಸಜೆಸ್ಟ್ ಮಾಡೋದು. ಯಾಕಂದರೆ ಅವರು ಅಂದರೆ ಅವ್ರ ಅಕ್ಕನ ಮನೇಲಿ ಇತ್ತಂತೆ, ಅವ್ರಿಗೂ ಸ್ಟಿಚಿಂಗ್ ಬರ್ತಿತ್ತು. ಅಂದರೆ ಜಾಸ್ತಿ ಎಲ್ಲ ಹೊಲಿತೀವಿ, ಜಸ್ಟ್ ಒಂದು ಬಟ್ಟೆ ಮೇಲೆ ಒಂದು ಬಟ್ಟೆ ಈ ರೀತಿ ಮಡ್ಚ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು, ಒಂದು ದಿಮ್ ಕವರು, ಇಲ್ಲಾಂದರೆ ಜಸ್ಟ್ ಸ್ಟಿಚ್ ಹಾಕೋದು ಅಷ್ಟೇ, ಇನ್ನೇನು ಬರ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಡ್ಯಾಡಿ ಗೊತ್ತಿರೋದ್ರಿಂದ ಅವ್ರ ಹತ್ರನೇ ನಂಗೆ ಜಸ್ಟ್ ಹೇಗೆ ಸ್ಟಿಚ್ ಮಾಡೋದು ಅಂತ ಗೊತ್ತಾಗಬೇಕಿತ್ತು ಅಷ್ಟೇ, ಇನ್ನೇನು ಇಲ್ಲ. ಸ್ಟಿಚಿಂಗ್ ಮಿಷಿನ್ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು. ಹಾಗಾಗಿ ನಮ್ಮ ಡ್ಯಾಡಿಗೆ ಗೊತ್ತಿರೋದ್ರಿಂದ ತೊಗೊಂಡೆ ನಾನು. ನಮ್ಮ ಟೈಲರ್ ವೀಣಾ ಟೈಲರ್ ಅಂತ ಅವ್ರನ್ನ ಕೇಳಿದ್ದಕ್ಕೆ ಇದು 3 ಹೇಳೋದು. ಮೆರಿಟು, ಸಿಂಗರು, ಉಷಾನು ಹೇಳೋದು. ನನಗೆ ಉಷಾನೇ ಇಷ್ಟ ಆಯಿತು. ಜೊತೆಗೆ ಅದು ಹಳೆ ಬ್ರ್ಯಾಂಡ್ ಆಗಿರೋದ್ರಿಂದ ಒಳ್ಳೆ ಓಲ್ಡ್ ಈಸ್ ಗೋಲ್ಡ್ ಅಂತಾರಲ್ಲ, ಅದಕ್ಕೆ ಇದನ್ನೇ ತೊಗೊಂಡೆ ನಾನು. ಸೀವಿಂಗ್ ಮಿಷಿನ್ ಉಷಾ ಮಾಮೂಲಿ ಸೀವಿಂಗ್ ಮಿಷಿನು, ಶೇಕ್ ಸ್ಟಿಚ್ ಮಿಷಿನು. ಇದರಲ್ಲಿ ಜಿಗ್ಜಾಗ್ ಮಾಡೋಕ್ಕಾಗಲ್ಲ, ಮತ್ತು ಎಂಬ್ರಾಯ್ಡ್ರಿ ಏನು ಮಾಡೋಕ್ಕಾಗಲ್ಲ. ಜಸ್ಟ್ ಬರೀ ಸ್ಟಿಚ್ ಹಾಕೊಳ್ಳೋದಕ್ಕೆ ಅಷ್ಟೇ. ಅಲ್ಲಿ ಅವನು ಕೇಳಿದೆ, ಅಂದರೆ ಮಿಷಿನ್ ತೊಗೊಳಕ್ಕೆ ಹೋಗಿದ್ನಲ್ಲ, ಅವನು ವಿಚಾರಿಸ್ದೆ ಯಾವ ರೀತಿ ಯಾವ್ದು ಚೆನ್ನಾಗಿರುತ್ತೆ, ತುಂಬ ಬೆಸ್ಟ್ ಯಾವುದು ಅಂತ. ನೀವು ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅಂದರೆ ಕಮರ್ಷಿಯಲ್ ಆಗಿ ಇಟ್ಕೊತೀರಾ, ಸ್ವಲ್ಪ ಬೇರೆಯವ್ರದ್ದು ಬಟ್ಟೆಯಲ್ಲೂ ಹೊಲ್ಕೊಡ್ತೀರಾ, ಒಂದು ಶಾಪ್ ಇಟ್ಕೊಂಡಿದ್ದೀರಾ ನೀವು ಅಂದರೆ ನೀವು ಜೂಕಿ ಇಲ್ಲ ಜಾಕ್ ಮಿಷಿನ್ಗೆ ಹೋಗ್ಬೋದು. ನಿಮ್ಮ ಹತ್ರ ಮನಿ ಇದೆ ಅಷ್ಟೇ. ಮನಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಇದೇ ಮಿಷಿನ್ಗೆ ಹೋಗಿ. ಬಟ್ ಜೂಕಿ ಜಾಕ್ ಮಿಷಿನ್ ಇದೆಲ್ಲ ಹೈ ಸ್ಪೀಡ್ ಮಿಷಿನು. ನಿಮಗೆ ಸ್ಪೀಡ್ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ತುಂಬ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು. ಬಟ್ ಇದರಲ್ಲಿ ನೀವು ತುಂಬಾ ಪ್ರಾಕ್ಟೀಸ್ ಮಾಡಿದರೆ 1 ಅವರ್ ಇಲ್ಲ 3/4 ಅವರ್ ಬೇಕನ್ಸುತ್ತೆ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ. ಬಟ್ ನಾನು 1 ಅವರ್ 3/4 ಅವರೆಲ್ಲ ಹೊಲಿಯಲ್ಲ, 1-2 ಅವರ್ಸ್ ಅದು ತೊಗೊತೀನಿ ಒಂದು ಫುಲ್ ಫಿನಿಶಿಂಗ್ ಮಾಡೋಕ್ಕೆ. ನಾನು ಟೈಮಿಂಗ್ಸ್ ಇಟ್ಕೊತಾ ಇರಲಿಲ್ಲ, ನಾನು ಯಾವಾಗ್ಲೂ ಹಾಗೆ ಸ್ಟಿಚ್ ಮಾಡ್ತಿದ್ದೆ, ಟೈಮ್ ಸಿಕ್ಕಾಗ ಮಾತ್ರ. ಸಾರಿ.
ಅಂದರೆ ಒಂದ್ಸಲ ಮುಂದೆ ಫ್ರಂಟ್ ಪಾರ್ಟ್ ಫಿನಿಶ್ ಮಾಡ್ತಿದ್ದೆ, ಆಮೇಲೆ ಸೆಕೆಂಡ್ ಬ್ಯಾಕ್ವರ್ಡ್ ಫಿನಿಶ್ ಮಾಡಿ ಇಟ್ಬಿಡ್ತಿದ್ದೆ. ಹಾಗೆ ತಿರ್ಗಾ ನಾಳೆ ಸ್ಲೀವ್ಸ್ ಕಟ್ ಎಲ್ಲ ಒಟ್ಟಿಗೆ ಕಟ್ ಮಾಡ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಕಟ್ ಮಾಡಿದಾಗ ಸ್ಟಿಚ್ ಮಾಡೋಕ್ಕೆ. ಬಟ್ ನಾನು ಒಂದೊಂದೇ ಕಟ್ ತುಂಬ ಲೇಟ್ ಮಾಡ್ತಿದ್ದೆ. ಮಳೆ ಇಲ್ಲ ಬೆಂಗಳೂರಲ್ಲಿ, ಅದಕ್ಕೆ ತುಂಬ ಸೆಕೆ ಆಗ್ತಿದೆ. ಇಷ್ಟು ಸೀವಿಂಗ್ ಮಿಷಿನ್ ಬಗ್ಗೆ. ನಿಮ್ಮ ಹತ್ರ ತುಂಬ ದುಡ್ಡಿದೆ, ಇಲ್ಲ ನಾನು ಹೈ ಸ್ಪೀಡ್ ಮಿಷಿನ್ಗೆ ಹೋಗ್ತೀನಿ, ಶಾಪ್ ಇಟ್ಕೊತೀನಿ ಅಂದರೆ ನೀವು ಬೇಕಾದರೆ ಹೈ ಸ್ಪೀಡ್ ಮಿಷಿನ್ ಜೂಕಿ ಮತ್ತು ಜಾಕ್ ಅಂತ ಎರಡಿದೆ, ಅದು ತೊಗೋಬೋದು. ಮನೇಲೇ ಇಟ್ಕೊಂಡು ಓಕೆ, ಮನೇಲೇ ಮಾಡ್ತೀವಿ ಅನ್ನೋದು ಕೆಲವು ಕಸ್ಟಮರ್ಸ್ ತುಂಬ ಇರ್ತಾರೆ, ತೊಗೊತಾರೆ. ಬಟ್ ಇಲ್ಲ ನಾವು ಮನೆಗೆ ಸ್ಟಿಚ್ ಮಾಡ್ಕೊತೀವಿ, ನನಗೆ ಕಂಪ್ಯೂಟರ್ ಮಿಷಿನ್ ಬೇಡ, ಸಾಕು ಇದೇನೆ, ಈ ಥರದ್ದೇ ಸಾಕು, ನನಗೆ ಲೈಫ್ ನನಗೆ ನನ್ನ ಮೊಮ್ಮಕ್ಳಿಗೂ ಆಗಬೇಕು ಅನ್ನೋದು ಈ ಮಿಷಿನ್ಗೆ ಹೋಗ್ಬೋದು ನೀವು. ಮೆರಿಟು ಇಲ್ಲಾಂದರೆ ಉಷಾ ಸಿಂಗರು ಈ ಥರ ಮಿಷಿನ್ಸ್ಗೆ ಹೋಗ್ಬೋದು. ಇಲ್ಲ ಬರೀ ನನ್ನ ಬಟ್ಟೆನೇ ಜಸ್ಟ್ ಫಿಟ್ಟಿಂಗ್ ಎಲ್ಲ ಇಟ್ಕೊಳ್ಳೋಕ್ಕೆ ಸ್ಟಿಚಿಂಗ್ ಬೇಕು ಅಂತ ಹೇಳಿದ್ರೆ ನೀವು 1000 ರೂಪೀಸ್ ಅಮೆಝಾನಲ್ಲಿ ಬರುತ್ತೆ. ಬ್ಯಾಂಡ್ಸ್ ಎಲ್ಲ 2000 ಒಳಗಡೆನೆ ಸಿಗುತ್ತೆ ನಿಮಗೆ. ಜಸ್ಟ್ ಆಲ್ಟ್ರೇಷನ್ ಮಾಡ್ಕೋಬೇಕು ಡ್ರೆಸ್ಸಸ್ ಎಲ್ಲ ಅಂದರೆ ನೀವು ಅದಕ್ಕೂ ಹೋಗ್ಬೋದು. ಜಸ್ಟ್ ಮನೆಗೆ ನಂಗೆ ಮಾತ್ರ ಯೂಸ್ ಮಾಡ್ಕೊತೀನಿ ಅನ್ನಂಗಿದೆ. ನನಗೆ ತುಂಬ ಇಷ್ಟ ಆಗಿ ತೊಗೊಂಡಿದ್ದು ಮಿಷಿನ್ನ, ಯಾಕಂದರೆ ನನಗೆ ಡಿಸೈನ್ ನಾನು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ತುಂಬ ನೋಡ್ತಿದ್ದೆ. ಅದು ಆ ಥರ ಡಿಸೈನು ಈ ಥರ ಡಿಸೈನ್ ಅಂತ ತುಂಬ ಇಷ್ಟ ಆಗಿ ನಾನು ಹೊಲ್ಕೋಬೇಕು, ನಾನು ಹೊಲ್ಕೊಂಡಾಗ ಹೆಂಗೆ ಕಾಣುತ್ತೆ, ನಮ್ಮ ಬಟ್ಟೆ ನಾವೇ ಹೊಲ್ಕೊಂಡ್ರೆ ನಮಗೇನೋ ಒಂಥರ ಖುಷಿ ಅಷ್ಟೇ. ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂದರೆ ನನ್ನ ಮಿಷಿನ್ ಯಾವ ರೀತಿ ಇದೆ, ಜೊತೆಗೆ ನೀವು ಹೈ ಸ್ಪೀಡ್ ಮಿಷಿನ್ ತೊಗೊಂಡ್ರೆ ಪ್ಲಸ್ ಪಾಯಿಂಟ್ ಏನು ಅಂದರೆ ನಿಮಗೆ ದಾರ ಥ್ರೆಡ್ ಕಟಿಂಗ್ ಅದರಲ್ಲೇ ಕೊಟ್ಟಿರ್ತಾರೆ, ಜೊತೆಗೆ ಇದು ಸ್ಪೀಡಾಗಿ ಕೂಡ ಸ್ಟಿಚ್ ಮಾಡ್ಬೋದು. ಬಟ್ ಆಯಿಲ್ ಕೂಡ ಪದೇ ಹಾಕಂಗಿಲ್ಲ ನೀವು. ಅದು ಕೆಳಗಡೆ ಹೆಡ್ ಪಾರ್ಟ್ನ ತೆಗ್ಬಿಟ್ಟು ಫುಲ್ ಆಯಿಲ್ ಅದರೊಳಗಡೆ ಹಾಕಿದ್ರೆ ಅದು ಬೇಕಾದಾಗ ತೊಗೊಳುತ್ತಂತೆ. ನನಗೂ ಗೊತ್ತಿಲ್ಲ, ನಂಗೆ ಗೊತ್ತಿರೋರು ಹೇಳೋದು ತೊಗೊಂಡಿರೋರು. ಮತ್ತು ಇವಾಗ ಈ ಮಿಷಿನಲ್ಲಿ ಏನು ಅಂದರೆ ಪ್ಲಸ್ ಪಾಯಿಂಟು ಸರಿ, ಅದ್ರಲ್ಲಿ ಮೈನಸ್ ಪಾಯಿಂಟ್ ಹೇಳ್ತೀನಿ. ಹೈ ಸ್ಪೀಡ್ ಮಿಷಿನಲ್ಲಿ ಏನಾದರೂ ಒಂದು ಪಾರ್ಟ್ಸ್ ಏನಾದರೂ ಹೋದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ ತೊಗೊಳ್ಳೋದು. ಜೊತೆಗೆ ಅದು ರಿಪೇರಿಗೆ ಏನಾದರೂ ಬಂದರೆ ನೀವು ಮನೆಗೆ ಕರ್ಕೊಬಂದೇ ಮಾಡಿಸ್ಬೇಕಾಗುತ್ತೆ. ಹೆಡ್ ಪಾರ್ಟ್ನ ತೊಗೊಂಡೋಗಿ ಸರ್ವಿಸ್ ಸ್ಟೇಷನ್ಗೆ ನೀವು ಕೊಡೋಕ್ಕಾಗಲ್ಲ. ಈ ಮಿಷಿನ್ ಆದರೆ ಇದರಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂದರೆ ತುಂಬ ಇನ್ನು ಬೇಕಾದ್ರೆ ಏನಾದ್ರು ಸರ್ವಿಸಿಗೆ ಬಂದರೆ ಹೆಡ್ ಪಾರ್ಟ್ನ ತೊಗೊಂಡೋಗಿ ಕೊಡ್ಬೋದು, ತೋರಿಸ್ಬೋದು. ಜೊತೆಗೆ ಮೈನಸ್ ಪಾಯಿಂಟ್ ಏನು ಅಂದರೆ ದಾರ ಪದೇ ಕಟ್ಟಾಗುತ್ತೆ. ದಪ್ಪ ಬಟ್ಟೆ ಹೊಲಿಬೇಕಾದ್ರೆ, ಅದ್ರಲ್ಲಿ ದಪ್ಪ ಬಟ್ಟೆ ಹೊಲಿಬೇಕಾದ್ರೆ ಏನು ಕಟ್ಟಾಗಲ್ಲ. ಬಟ್ ಇದರಲ್ಲಿ ದಪ್ಪ ಬಟ್ಟೆ ಏನಾದರೂ ದಪ್ಪ ಒಂಚೂರು ಬಂದ್ಬಿಟ್ಟೆ ದಾರ ಕಟ್ಟಾಗ್ತಾ ಇರುತ್ತೆ. ನಾವು ತಿರ್ಗಾ ಹಾಕೊಂಡು ತಿರ್ಗಾ ಮಾಡೋಷ್ಟು ಬೇಜಾರು ಅನಿಸ್ಬಿಡುತ್ತೆ. ನನಗೂ ಹಾಗೆ ಆಗಿದ್ದು. ಏನು ಮಾಡೋಕ್ಕಲ್ಲ, ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ. ಆ ರೀತಿ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊತ ಹೋದರೆ ನಿಮಗೆ ಒಟ್ಟಿನಲ್ಲಿ ಪೇಷನ್ಸ್ ತುಂಬ ಮುಖ್ಯ ಏನೇ ಬಂದೂ. ಓಕೆ, ಇವಾಗ ನನ್ನ ಮಿಷಿನ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ನಾಳೆಯಿಂದ ಏನೇ ಮೆಟೀರಿಯಲ್ಸ್ ಏನೇನು ಬೇಕು ಅಂತ ನಾಳೆ ಹೇಳ್ತೀನಿ. ನಾಳೆ ವಿಡಿಯೋದಲ್ಲಿ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಒಂದೊಂದೇ ಅಂದರೆ ಫಸ್ಟು ಬ್ಲೌಸ್ ಕಟಿಂಗ್ ತೋರಿಸ್ತೀನಿ. 28 ಚೆಸ್ಟಿಂದ 55 ಗಂಟೆ ತೋರಿಸ್ತಾ ಹೋಗ್ತೀನಿ. ಒಂದೊಂದು ಅಷ್ಟೆಗೂ ಯಾವ ರೀತಿ ತೊಗೊಳ್ಳೋದು, ಫುಲ್ ಮೇಲೆ ಲೆಂತು ಅದೆಲ್ಲ ತೋರಿಸ್ತೀನಿ. ಪೇಪರ್ ಕಟ್ಟಿಂಗ್ ತೋರಿಸ್ತೀನಿ ಫಸ್ಟು. ನೀವು ಪೇಪರ್ ಕಟ್ಟಿಂಗ್ ಕಟ್ ಮಾಡಿ ಇಟ್ಕೊಂಡ್ರಿ ಅಂದರೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಷ್ಟೇ. ಅದೇ ಬ್ಲೌಸ್ ಮೇಲೆ ಇಕ್ಕಿ ನೀವು ಈಸಿಯಾಗಿ ಕಟ್ ಮಾಡ್ಕೊತಾ ಹೋಗ್ಬೋದು. ಒಂದ್ಸಲ ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಬೇರೆಯವ್ರು ಯಾರು ಕಸ್ಟಮರ್ಸ್ ಕೊಡ್ತಾರಲ್ಲ, ಜಸ್ಟ್ ಆದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡಿ ಅಷ್ಟೇ, ಇನ್ನೇನೂ ಇರಲ್ಲ. ಇವಾಗ ಬನ್ನಿ ತೋರಿಸ್ತೀನಿ ನನ್ನ ಮಿಷಿನ್ನ. ಇದೇ ಫ್ರೆಂಡ್ಸ್ ನನ್ನ ಮಿಷಿನು, ಉಷಾ ಮಿಷಿನ್ ಅಂತ. ಇಲ್ಲಿ ಮಾಡೆಲ್ ನಂಬರ್ ಉಷಾ ಅಂತ ಹಾಕಿದ್ದಾರೆ. ಮಾಡೆಲ್ ನಂಬರ್ ಏನೂ ಇಲ್ಲ, ಜಸ್ಟ್ ಉಷಾ ಅಂತ ಮಾತ್ರ ಇದೆ.
ನಾನು ಇಲ್ಲಿ ಮೋಟಾರ್ನ ಫಿಕ್ಸ್ ಮಾಡಿಸ್ಕೊಂಡಿದ್ದೀನಿ, ಯಾಕಂದರೆ ಕಾಲಲ್ಲಿ ತುಳಿಬೋದು. ಫಸ್ಟ್ ಕಾಲಲ್ಲೇ ಪ್ರಾಕ್ಟೀಸ್ ಮಾಡಿ ನಾನು ಕೂಡ. ಆಮೇಲೆ ಅಂದರೆ ಮೋಟಾರ್ ತಗೋಬೇಕಾದ್ರೆ ಫಿಕ್ಸ್ ಮಾಡಿಸ್ಕೊ ಬಂದಿದ್ದೆ. ಟೋಟಲ್ ಕಾಸ್ಟ್ ಇದಕ್ಕೆ 10,500 ಏನೋ ಆಯಿತು. ಒಟ್ನಲ್ಲಿ 11,000 ಚಿಲ್ಲರೆ ಅಂದ್ಕೊಳ್ಳಿ. ಇದು ಉಷಾ ಬಂದು 10,000 ಏನೋ ಬಿತ್ತು. ಮೋಟಾರ್ಗೆ 1,000 ರೂಪಾಯಿ. ಈ ರೀತಿಯಾಗಿದೆ ಉಷಾ ಮೆಷಿನು. ಇದು ಕೆಳಗಡೆ ತುಳಿಯೋದು ಪೆಡ್ಲಿಂಗು ನೋಡಿ. ಬಟ್ ನಾನು ಅಲ್ಲಿ ತೆಗ್ಬಿಟ್ಟಿದ್ದೀನಿ, ಇಲ್ಲಿ ಇದಿದೆ ಅಲ್ಲ ಇದನ್ನ ತೆಗ್ಬಿಟ್ಟಿದ್ದೀನಿ. ಅಂದರೆ ನಾನು ಮೋಟಾರ್ಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬಟ್ ತುಂಬ ಈಸಿಯಾಗಿ ತುಳಿಯಬೋದು. ತುಂಬ ಇದಾಗಿಲ್ಲ, ಗಟ್ಟಿ ಇಲ್ಲ ನೋಡಿ. ಒಂದೇ ಕಾಲಲ್ಲಿ ನಾನು ಹೇಗೆ ತುಳಿತಾ ಇದ್ದೀನಿ ಅಂತ. ಫಾಸ್ಟಾಗಿ ತುಳಿಬೋದು. ನೀವು ಅಂದರೆ ಮೈನಸ್ ಪಾಯಿಂಟ್ ಏನು ಅಂದರೆ ತುಂಬ ಸ್ಪೀಡಾಗಿ ಹೊಲಿಬೇಕಾದ್ರೆ ಹೆಡ್ ಅಲ್ಲಾಡುತ್ತೆ ಈ ರೀತಿಯಾಗಿ. ನಾನು ಅದಕ್ಕೆ ಅಲ್ಲಿ ಒಂದು ಬಟ್ಟೆ ಕೂಡ ಹಾಕೋಬಿಟ್ಟಿದ್ದೀನಿ. ಇಲ್ಲಿ ಥ್ರೆಡ್ ಹಾಕೊಳ್ಳೋದು. ಇಲ್ಲಿಂದ ಬಂದು ಇದೇ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಇಲ್ಲಿಂದ ಈಗ ಬಂದು ಇಲ್ಲೊಂದು ಹೋಲ್ ಇದೆ, ಹೋಲ್ ಕಾಣ್ತಾ ಇದೆ. ತೀರ್ಸು ಫಸ್ಟ್ ಹೋಲ್ಗೆ ಹಾಕ್ಬಿಟ್ಟು ತಿರ್ಗಾ ಥರ್ಡ್ ಹೋಲಿಂದ ತೊಗೊಂಡು ಆಮೇಲೆ ಇಲ್ಲಿಗೆ ಹಾಕ್ತೀನಿ ಇದಕ್ಕೆ. ಅದರಿಂದ ಇಲ್ಲಿ ಕೆಳಗಡೆ ಒಂದು ಇದೆಯಲ್ಲ ಹೀಗೆ. ಆಮೇಲೆ ಡೈರೆಕ್ಟು ನೀಡಲ್ಗೆ ಹಾಕ್ತೀನಿ ಅಷ್ಟೇ. ಕೆಳಗಡೆ ಬಾಬಿನ್ ಕೇಸ್ ಕೂಡ ಇದೆ, ತೋರಿಸ್ತೀನಿ ಇಲ್ಲಿ ನೋಡಿ. ಬಾಬಿನ್ ಕೇಸ್ ಆ್ಯಕ್ಚುಲಿ ನಾನು ತೆಗ್ದಿದ್ದೀನಿ, ಯಾಕಂದರೆ ಆಯಿಲ್ ಎಲ್ಲ ಹಾಕಿದ್ದೆ. ನೀವು ಡೈಲಿ ಆಯಿಲ್ ಹಾಕ್ತಿದ್ರೆ ಏನೂ ಆಗಲ್ಲ ಮಿಷಿನು. ನೀವು ಒಂದು 40 years ಇಟ್ಕೊಂಡ್ರು ಏನೂ ಆಗಲ್ಲ. ಇನ್ನು ತುಕ್ಕಿ ಇಟ್ಬಿಟ್ಟೆ ಮತ್ತೆ ನೀವೇನಾದ್ರು ಬಿಟ್ಟೋಗಿ ಅವ್ರು ರಿಪೇರಿ ನೀಟಾಗಿ ಹೊಸದು ಹೆಂಗಿತ್ತೋ ಹಂಗೆ ಮಾಡಿಕೊಡ್ತದೆ. ಇದು ಬಾಬಿನ್ ಕೇಸು. ಇದು ಚಿಕ್ಕ ಮಿಷಿನ್ ಅಲ್ಲ, ದೊಡ್ಡ ಮಿಷಿನು. ಚಿಕ್ಕ ಮಿಷಿನಲ್ಲಿ ಇದು ಅದೇನು ಬಾಬಿನ್ ಕೇಸು ಹಿಂಗೆ ಅಲ್ಗಾಡುತ್ತೆ. ಬಟ್ ಇದು ಒಂದೇ ಡೈರೆಕ್ಷನಲ್ಲಿ ತಿರುಗುತ್ತೆ, ಹಾಗಾಗಿ ದಾರ ಕಟ್ಟಾಗಲ್ಲ ಬೇಗ. ಇಷ್ಟೇ ಫ್ರೆಂಡ್ಸ್, ಏನೂ ಇಲ್ಲ ಮಿಷಿನ್ ಬಗ್ಗೆ. ಇದು ನಾನು ಮೋಟಾರ್ ಯಾವುದು ಅಂದರೆ ಸತ್ಯ ಮೋಟಾರ್ ಅಂತ ಹಾಕ್ಸ್ಕೊಂಡಿರೋದು ನಾನು. ನೀವು ಅಲ್ಲಿಗೆ ಹೋಗ್ತೀರಲ್ಲ ಮಿಷಿನ್ ತೊಗೊಳಕ್ಕೆ ಹೋದಾಗ ಅವನ್ನೇ ಕೇಳಿ ಯಾವ್ದು ಬೆಸ್ಟ್ ಅಂತ ಹೇಳಿ ನೀವು ಚಾಯ್ಸ್ ಮಾಡಿ ತೊಗೋಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದು. ನಾನಿಷ್ಟು ಇದರಲ್ಲಿ ತುಂಬಾ ಬ್ಲೌಸಸ್ ಹೊಲ್ಕೊಂಡಿದ್ದೀನಿ ನಾನು. ಇದುವರೆಗೂ ಪ್ರಾಬ್ಲಮ್ ಬಂದಿಲ್ಲ. ಬಟ್ ಒಂದು ಫ್ರೀ ಸರ್ವಿಸ್ ಇತ್ತು 1 year ಒಳಗಡೆ. ಫ್ರೀ ಸರ್ವಿಸಿಗೆ ಒಂದ್ಸಲ ಕೊಟ್ಟಿದ್ದೆ ಅಷ್ಟೇ. ಒಂದ್ಸಲ ಫ್ರೀ ಸರ್ವಿಸು ಕೊಟ್ಟಿರೋದು ಅಷ್ಟೇ. ಮತ್ತು ಆಮೇಲೆ ನಾವೇ ಮಾಡ್ಕೊಂಡು ಸರ್ವಿಸು ಅವ್ರೇನು ಮಾಡಲ್ಲ, ಜಸ್ಟ್ ಆಯಿಲ್ ಹಾಕಿ ಒಳಗಡೆ ಎಲ್ಲ ಇಲ್ಲೆಲ್ಲ ಇದು ಟೀತ್ ಇದೆಯಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ. ಸೊ ಇದು ಕೂಡ ನಾವು ಬಿಚ್ಕೋಬೋದು. ಮತ್ತು ಇಲ್ಲೆಲ್ಲ ನೀಟಾಗಿ ಆಯಿಲ್ ಹಾಕಿ ನೀವು ಯೂಸ್ ಮಾಡಿಲ್ಲ ಅಂದರೆ ಆಯಿಲ್ ಹಾಕ್ತಾಯಿರಿ, ವಾರಕ್ಕೊಮ್ಮೆ ಅದು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಕಾಣ್ತಾ ಇದೆಯಾ, ಇದು ಸ್ಟಿಚಸ್ನ ದೊಡ್ಡದು ಮಾಡ್ಕೊಳ್ಳೋದು, ಚಿಕ್ಕದು ಮಾಡ್ಕೊಳ್ಳೋದು. 1 ಇಕ್ಕಿದ್ರೆ ತುಂಬ ಚಿಕ್ಕದು ಬರುತ್ತೆ, 2 ಇಕ್ಕಿದ್ರು ಅಷ್ಟೇ. 1, 1.5, 2, 2.5 ಈ ರೀತಿಯಾಗಿದೆ. ಅಂದರೆ ನಾರ್ಮಲ್ ಸ್ಟಿಚ್ ಅಂದರೆ 3.5 ಇಟ್ಕೊಂಡಿದ್ದೀನಿ ನಾನು, ಸಾಕು. ಥ್ರೆಡ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು ಅಕಸ್ಮಾತ್ ತಪ್ಪಾಗಿ ಹೊಲ್ದಿದ್ದೆ. 5 ಇಟ್ಕೊಂಡ್ರೆ ನೀವು ಹೆಮ್ಮಿಂಗ್ ಮಾಡಬೇಕಾದ್ರೆ 5 ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಇಷ್ಟೇ ಫ್ರೆಂಡ್ಸ್, ಏನೂ ಇಲ್ಲ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್, ಟೇಕ್ ಕೇರ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಬಾಯ್ ಫ್ರೆಂಡ್ಸ್.